हेलो फ्रेंड्स वेलकम टू केचूस किचन। ಇವತ್ತು ನಾನು ನಿಮಗೆ ಚಿಕನ್ ಕುರ್ಮಾ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ। ಇದಕ್ಕೆ ನಾನು 2 ಕೆಜಿ ಚಿಕನ್ ತಗೊಂಡಿದ್ದೀನಿ। ಇದು ಗರಂ ಮಸಾಲ ಅಂದರೆ ಚಕ್ಕೆ, ಲವಂಗ, ಏಲಕ್ಕಿ, ಮರಾಠಿ ಮೊಗ್ಗು, ಹಾಗೇನೇ ಇದು ಬಿರಿಯಾನಿ ಎಲೆ, ಇದು ಬೆಳ್ಳುಳ್ಳಿ ಸಣ್ಣದಾಗಿ ಹೆಚ್ಚಿಕೊಂಡಿರೋದು, ಗೋಡಂಬಿ ಪೇಸ್ಟ್, ಮೊಸರು, ಇದು ಶುಂಠಿ ಬೆಳ್ಳುಳ್ಳಿ, ಅಚ್ಕಾರದ ಪುಡಿ, 4 ಈರುಳ್ಳಿ, ತುಪ್ಪ, ಜೀರಿಗೆ, ಅರಿಶಿನ ಪುಡಿ, ಹಾಗೆ ಉಪ್ಪು, ಸ್ವಲ್ಪ ಎಣ್ಣೆ। ಇವಾಗ ಹೇಗೆ ಮಾಡೋದು ಅಂತ ಸ್ಟಾರ್ಟ್ ಮಾಡೋಣ। ಮೊದಲಿಗೆ ನಾವು ಗ್ರೈಂಡ್ ಮಾಡ್ಕೋಬೇಕು ಮಸಾಲಾನ। ಅದಕ್ಕೆ ಫಸ್ಟ್ ಮಸಾಲಾನೆಲ್ಲ ಸ್ವಲ್ಪ ಹುರಿಬೇಕು। ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ। ಇದಕ್ಕೆ ಬೆಳ್ಳುಳ್ಳಿ ಹಾಕ್ಕೊಳ್ಳಿ। ಬೆಳ್ಳುಳ್ಳಿ ನಾನು ಆಮೇಲೆ ಕೂಡ ಸಣ್ಣದಾಗಿ ಹೆಚ್ಚಿಕೊಂಡಿರೋದು ಫ್ರೈಗೆ ಹಾಕ್ಕೊಳ್ತೀನಿ। ಈಗ ಗ್ರೈಂಡ್ ಮಾಡೋಕ್ಕೆ ಒಂದು 8 ರಿಂದ 10 ಬೆಳ್ಳುಳ್ಳಿ ಪೀಸ್ ಹಾಕ್ಕೊಳ್ತಾ ಇದ್ದೀನಿ। ಜೀರಿಗೆ 1 ಸ್ಪೂನ್, ಚಕ್ಕೆ ಒಂದು 5 ರಿಂದ 6 ಪೀಸ್ ಹಾಕಿದ್ದೀನಿ, ಏಲಕ್ಕಿ, ಹಾಗೆಯೇ ಲವಂಗ ಒಂದು 8 ಲವಂಗ, ಮರಾಠಿ ಮೊಗ್ಗು ಒಂದು 3, ಸ್ವಲ್ಪ ಲೈಟಾಗಿ ಹುರ್ಕೊಳ್ಳೋಣ। ಹಾಗೆಯೇ ಶುಂಠಿನೂ ಹಾಕ್ಕೊಳ್ಳಿ। ಕರಿಬೇವು ಆಪ್ಷನಲ್, ಬೇಕಿದ್ರೆ ಹಾಕ್ಕೊಳ್ಳಿ। ಈಗ ಇದು ಕೆಂಪಗಾಗಿದೆ, ಆಫ್ ಮಾಡ್ಕೊಬಿಟ್ಟು ಗ್ರೈಂಡ್ ಮಾಡ್ಕೊಳ್ಳೋಣ। ಇದಕ್ಕೆ ನಾನು 1 ಸ್ಪೂನ್ ಅಚ್ಕಾರದ ಪುಡಿನೂ ಸೇರಿಸ್ಕೊಳ್ತಾ ಇದ್ದೀನಿ, 1 ರಿಂದ 1.5, ಹಾಗೆಯೇ ಅರಿಶಿನ ಪುಡಿ, ಸ್ವಲ್ಪ ನೀರು ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಗ್ರೈಂಡ್ ಮಾಡಿ। ಮಸಾಲ ಈಗ ಆಗಿದೆ। ಇವಾಗ ಇದನ್ನ ಒಂದು ಕಡೆ ಸೈಡಲ್ಲಿ ಇಟ್ಕೊಳ್ಳಿ। ಈಗೊಂದು ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆ, ಹಾಗೆಯೇ ತುಪ್ಪ ಒಂದು 3 ಸ್ಪೂನ್, ಎಣ್ಣೆ ಕಾದಾದ್ಮೇಲೆ ನೀವು ಈರುಳ್ಳಿ ಹಾಕ್ಕೋಬೇಕು। ಇದು 4 ಈರುಳ್ಳಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋದು। ಈಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಕೆಂಪಗಾಗಬೇಕು, ಅಲ್ಲಿವರೆಗೆ ಚೆನ್ನಾಗಿ ಫ್ರೈ ಆಗಲಿ। ಜೊತೆಗೇ ಇದು ಸಣ್ಣದಾಗಿ ಹೆಚ್ಕೊಂಡಿರೋ ಬೆಳ್ಳುಳ್ಳಿ, ಇದು 2 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ। ಇದು ನೋಡಿ, ಇವಾಗ ಬೆಳ್ಳುಳ್ಳಿ ನೀವು ಅಬ್ಸರ್ವ್ ಮಾಡಿದರೆ ಎಷ್ಟು ಸಣ್ಣದಾಗಿ ಫುಲ್ ಚಾಪ್ ಆಗಿದೆ। ಇದು ನಾನು ಕಟ್ ಮಾಡಿರೋದಲ್ಲ, ಇದು ನಾನು ವೆಜಿಟೇಬಲ್ ಚಾಪರ್ ತೊಗೊಂಡಿದ್ದೇನೆ। ಈ ವಿಡಿಯೋನ ನಾನು ಆಲ್ರೆಡಿ ನನ್ನ ಚಾನಲಲ್ಲಿ ಹಾಕಿದ್ದೀನಿ, ಅದರಲ್ಲಿ ಹಾಕಿಬಿಟ್ಟು ಕಟ್ ಮಾಡಿರೋದು। ಇದನ್ನ ನೀವು ಪರ್ಚೇಸ್ ಮಾಡಿ, ತುಂಬ ಯೂಸ್ ಆಗುತ್ತೆ ನಿಮಗೆ, ಈರುಳ್ಳಿಗೂ ಹಾಗೆಯೇ ಬೆಳ್ಳುಳ್ಳಿ, ಟೊಮ್ಯಾಟೊಗೆಲ್ಲ। ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಆನ್ಲೈನ್ ಪರ್ಚೇಸ್ ಮಾಡ್ಬೋದು। ಆಫರ್ ಕೂಡ ಇದೆ, ಡಿಸ್ಕೌಂಟ್ ಇದೆ ಈಗ। ಇನ್ನೊಂದು ಸ್ವಲ್ಪ ಫ್ರೈ ಆಗಲಿ, ಸ್ವಲ್ಪ ಲೈಟ್ ಕಲರ್ ಬಂದಿದೆ, ಇನ್ನೊಂದು ಸ್ವಲ್ಪ ಆದರೆ ಸಾಕು। ಈಗ ಇದಕ್ಕೆ ಚಿಕನ್ ಹಾಕ್ಕೊಳ್ತಾ ಇದ್ದೀನಿ। ಉಪ್ಪು ಹಾಕ್ಕೊಳ್ಳೋಣ। ಈಗ ಜೊತೆಗೆ ನಾವು ಗ್ರೈಂಡ್ ಮಾಡಿರೋ ಮಸಾಲಾನ ಹಾಕ್ಕೊಳ್ಳೋಣ।
ಈ ಮಸಾಲ ತುಂಬಾ ಸ್ಮೆಲ್ ತುಂಬ ಚೆನ್ನಾಗಿದೆ, ಯಾಕಂದರೆ ಮರಾಠಿ ಮೊಗ್ಗು ಹಾಗೆಯೇ ಎಲೆ ಬಿರಿಯಾನಿ ಎಲೆಲ್ಲ ತುಂಬ ಸ್ಮೆಲ್ ತುಂಬ ಚೆನ್ನಾಗಿರುತ್ತೆ. ಇದೆಲ್ಲದನ್ನು ಮಿಕ್ಸ್ ಮಾಡಬೇಕೀಗ ಚೆನ್ನಾಗಿ. ಒಂದು ಕಪ್ ಸಣ್ಣ ಕಪ್ಪಲ್ಲಿ ನೀರು ಕೂಡ ಹಾಕ್ಕೋಬೋದು. ಸ್ವಲ್ಪ ಹೊತ್ತಿಗೆ ಚಿಕನಿಂದನೇ ನೀರು ಸ್ವಲ್ಪ ಬಿಟ್ಕೊಳ್ಳುತ್ತೆ, ಇನ್ನು ಬೇಯಬೇಕಲ್ವ ಚೆನ್ನಾಗಿ, ಅದಕ್ಕೆ ನಾವು ಒಂದು ಕಪ್ ನೀರು ಹಾಕ್ಕೊಳ್ಳೋಣ. ಇದು ಗೋಡಂಬಿ ಪೇಸ್ಟ್, ಇದನ್ನು ಹಾಕ್ಕೊಳ್ಳೋಣ ಈಗಲೇ. ಈಗ ಚಿಕನ್ ಚೆನ್ನಾಗಿ ಬೇಯ್ಕೋಬೇಕು. ನೀವು ಇದೇ ಟೈಮಲ್ಲಿ ಖಾರ ಎಲ್ಲ ಕಮ್ಮಿ ಇದ್ದರೆ ಹಾಕ್ಕೊಬಿಟ್ಟು ಬೇಯಕ್ಕೆ ಇಟ್ಬಿಡಿ, ಕ್ಲೋಸ್ ಮಾಡಿ. ಚಿಕನ್ ಸಾಫ್ಟ್ ಇದ್ದರೆ ನೀವು ಕೂಗ್ಸೋದು ಬೇಡ, ಕುಕ್ಕರಲ್ಲಿ ಹಾಗೇ ಬೇಯ್ಕೊಳ್ಳುತ್ತೆ. ಇಲ್ದಿರ ಒಂದು ಕೂಗಿಸ್ಕೊಬೋದು ನೀವು. ಇದಿವಾಗ ಚಿಕನ್ ಎಲ್ಲ ಬೆಂದಿದೆ. ನಾವೀಗ ಲಾಸ್ಟಲ್ಲಿ ಮೊಸರು ಹಾಕ್ಕೊಳ್ತೀವಿ. ಮೊಸರು ಹಾಗೆಯೇ ಕೊತ್ತಂಬರಿ ಸೊಪ್ಪು. ಇದು ಒಂದು 3 ರಿಂದ 4 ಸ್ಪೂನ್ ಹಾಕ್ಕೊಳ್ಳಿ. ಹಾಗೆಯೇ ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ. ಚೆನ್ನಾಗಿ ಕಲಿಸ್ಬಿಟ್ಟು 1 ನಿಮಿಷ ಹಾಗೆ ಇಟ್ಬಿಟ್ಟು ಆಫ್ ಮಾಡಿ. ಚಿಕನ್ ಕುರ್ಮಾ ಈಗ ರೆಡಿಯಾಗಿದೆ. ಇದು ನೀವು ಚಪಾತಿಗೆ, ರೈಸ್ಗೆ, ರೊಟ್ಟಿಗೆ ಎಲ್ಲದಕ್ಕೂ ಹಾಕ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲಲ್ಲಿ ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ಥ್ಯಾಂಕ್ ಯು.